वेलकम टू माय चैनल माय होम गार्डनिंग नानु इल्ली केलवंदु गिडगळन्नु तोरिसुत्तेने अवुगळन्नु हेगे हच्चबेकु अवुगळन्नु हेगे वर्टिकल गार्डन नल्ली क्रियेट माडबेकु अन्नोदन्नु तोरिसिकोडुत्तेने मोदलु नीवु ई रीतियाद वर्टिकल गार्डन माडलु केलवु पॉट्गळन्नु तरबेकागुत्तदे ब्लैक कलर नल्लियू सिगुत्ते मत्तु कलर नल्लियू सिगुत्ते ई रीतियागिरुत्तवे पॉट्गळु ई तरहद पॉट्गळन्नु नीवु तेगेदुकोंडु बंद नंतर एज इट इस ನೀವು ಹೇಗೆ ಗಿಡಗಳನ್ನು ಹಚ್ಚುತ್ತೀರ ಅದೇ ರೀತಿ ಎಲ್ಲ ಗಿಡಗಳನ್ನು ಹಚ್ಚಿರಿ ಮತ್ತೆ ಏರ್ ಪ್ಯೂರಿಫೈ ಪ್ಲಾಂಟ್ ಗಳನ್ನು ಸಾಕಷ್ಟು ಹಾಕಿರಿ ಯಾಕೆಂದ್ರೆ ಇವತ್ತಿನ ದಿನಗಳಲ್ಲಿ ತುಂಬಾ ಫ್ಯಾಷನ್ ಆಗಿದೆ ಮನೆಯಲ್ಲಿ ವರ್ಟಿಕಲ್ ಗಾರ್ಡನ್ ಅನ್ನು ನೀವು ಹೊರಗಡೆಯಿಂದ ಮಾಡಿದರೆ ತುಂಬಾ ಖರ್ಚಾಗುತ್ತದೆ ಆದ್ದರಿಂದ ನೀವೇ ಈ ತರದ ಪಾಟ್ ಗಳನ್ನು ಖರೀದಿ ಮಾಡ್ಕೊಂಡು ಬಂದು ನಿಮಗೆ ಬೇಕಾದ ಸಸಿಗಳನ್ನು ಇದರಲ್ಲಿ ಹಾಕಿದರೆ ಚೆನ್ನಾಗಿ ಬೆಳೆದ ನಂತರ ವರ್ಟಿಕಲ್ ಗಾರ್ಡನ್ ನಲ್ಲಿ ಹಾಕಬೇಕು ಮೊದಲೇ ಇದನ್ನು ಸಸಿಗಳನ್ನು ಹಾಕಿದ ನಂತರ ವರ್ಟಿಕಲ್ ಗಳನ್ನೆಲ್ಲ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ ಸೆಟ್ ಆಗಲು ಏನಿಲ್ಲ ಅಂದ್ರೂ ಒಂದು ತಿಂಗಳು ಬೇಕಾಗುತ್ತದೆ ಆದ್ದರಿಂದ ನಾನು ಈ ರೀತಿಯಾಗಿ ಗಿಡಗಳನ್ನು ಹಚ್ಚಿ ಇಟ್ಟಿದ್ದೇನೆ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ಇಲ್ಲಿ ಸ್ಪೈಡರ್ ಪ್ಲಾಂಟ್ ಇದೆ ಇಲ್ಲೊಂದು ಹ್ಯಾಂಗಿಂಗ್ ಇದೆ ಇಲ್ಲಿ ಮಾಸ್ ರೋಸ್ ಜೇಡ್ ಪ್ಲಾಂಟ್ ಮತ್ತೆ ಇಲ್ಲೊಂದು ಹ್ಯಾಂಗಿಂಗ್ ಪರ್ಲ್ಸ್ ಇದೆ ಮತ್ತೆ ಇಲ್ಲೊಂದು ಸ್ನೇಕ್ ಪ್ಲಾಂಟ್ ಇದೆ ಇಲ್ಲೊಂದು ಸಕ್ಲೆಂಟ್ಸ್ ಇದೆ ಇಲ್ಲೊಂದು ಜೇಡ್ ಪ್ಲಾಂಟ್ ಇದು ಸಕ್ಲೆಂಟ್ಸ್ ಕೂಡ ಇದೊಂದು ಮನಿ ಪ್ಲಾಂಟ್ ಇದೆ ಇದೊಂದು ಹ್ಯಾಂಗಿಂಗ್ ಇದು ಪರ್ಪಲ್ ಹಾರ್ಟು ಇಲ್ಲಿ ಯೆಲ್ಲೋ ಕಲರ್ ಮಾಸ್ ರೋಸ್ ಪಿಂಕ್ ಕಲರ್ ಆರೆಂಜ್ ಕಲರ್ ಇಲ್ಲಿ ಸ್ಪೈಡರ್ ಪ್ಲಾಂಟ್ ಸ್ನೇಕ್ ಪ್ಲಾಂಟ್ ವಾಂಡ್ರಿಂಗ್ ಜಾ ಮತ್ತು ಇಲ್ಲಿ ಕೆಲವೊಂದು ಸಸಿಗಳನ್ನ ಹಚ್ಚಿದ್ದೇನೆ ಇಲ್ಲೊಂದು ಕೆಲವೊಂದು ಮಾಸ್ ರೋಸ್ ಇದೆ 12 ಥರದ ಮಾಸ್ ರೋಸ್ ಇವೆ ಕಲರ್ ಪೋರ್ಚುಲಕ ನಮ್ಮ ಮನೆಯಲ್ಲಿ ಇಲ್ಲಿ ಟಂಗಲ್ ಹಾರ್ಟ್ ಇದೆ ಇಲ್ಲಿ ಸ್ಪೈಡರ್ ಪ್ಲಾಂಟ್ ಇದೆ ಇಲ್ಲಿ ಮಾಸ್ ರೋಸ್ ಇದು ಬೇಬಿ ಪಿಂಕ್ ಕಲರ್ ಇಲ್ಲೊಂದು ಈ ಕಲರ್ ಇದೆ ಮಾಸ್ ರೋಸು ಇಲ್ಲಿ ನೋಡಿ ಇಲ್ಲಿ ಒಂದು ಮನಿ ಪ್ಲಾಂಟ್ ಹಚ್ಚಿದ್ದೇನೆ ಗೋಲ್ಡನ್ ಪೋಥಸ್ ಇಲ್ಲೊಂದು ಎರಡು ಸ್ಪೈಡರ್ ಪ್ಲಾಂಟ್ ಇವೆ ಇಲ್ಲೊಂದು ಸ್ಪೈಡರ್ ಪ್ಲಾಂಟ್ ಇಲ್ಲಿ ನೋಡಿ ಆ ಬಾಲಿ ಕಲರು ಮಾಸ್ ರೋಸ್ ಇದೆ ಇಲ್ಲಿ ಪಿಂಕ್ ಕಲರ್ ಮಾಸ್ ರೋಸ್ ಅರಳಿವೆ ಎಲ್ಲ ಕಲರನ್ನು ಹಾಕಿಟ್ಟಿದ್ದೇನೆ ಯಾಕೆಂದರೆ ಮಳೆಗಾಲ ಆಗಿರುವುದರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತವೆ ಕಟ್ಟಿಂಗ್ಸ್ನಲ್ಲಿ ಮಾಡಿದ್ದೇನೆ ಈ ರೀತಿಯಾಗಿ ಇಲ್ಲಿ ನೋಡಿ ಮೂರು ಕಲರ್ ಮಾಸ್ ರೋಸ್ ಇದೆ ಇಲ್ಲೊಂದು ಜೇಡ್ ಪ್ಯಾಂಟ್ ಇದೆ ಈ ರೀತಿಯಾಗಿ ನಾವು ಖರೀದಿ ಮಾಡ್ಕೊಂಡು ಬಂದ ನಂತರ ಈ ರೀತಿಯಾದ ಗಿಡಗಳನ್ನು ನಾವು ಸ್ವಲ್ಪ ಕೋಕೋ ಪೀಟು ಮಣ್ಣು ಸ್ವಲ್ಪ ವರ್ಮಿ ಕಾಂಪೋಸ್ಟ್ ಮಿಕ್ಸ್ ಮಾಡಿ ಒಂದು 50% ಮಣ್ಣು ಒಂದು 25% ವರ್ಮಿ ಕಾಂಪೋಸ್ಟು 25% ಕೋಕೋ ಪೀಟ್ ಹಾಕಿ ಈ ರೀತಿಯಾಗಿ ಗಿಡಗಳನ್ನು ಹಚ್ಚಿದರೆ ತುಂಬ ಚೆನ್ನಾಗಿ ಬರುತ್ತವೆ ಯಾವ ರೀತಿ ಗಿಡಗಳನ್ನು ಹಚ್ಚುತ್ತೀರ ಕೆಳಗಡೆ ಹೋಲ್ ಇರುತ್ತವೆ ಅವುಗಳಿಗೆ ಸ್ವಲ್ಪ ಇಟ್ಟಿಗೆ ತುಂಡುಗಳನ್ನು ಹಾಕಿ ನಂತರ ಮಿಕ್ಸ್ ಮಾಡಿದ ಮಣ್ಣನ್ನು ಹಾಕಿ ಈ ಥರವಾದ ಕಟ್ಟಿಂಗ್ಸ್ಗಳನ್ನು ಹಾಕಿ ಒಂದು ತಿಂಗಳು ಬಿಟ್ಟ ನಂತರ ಗಿಡಗಳು ತುಂಬ ಚೆನ್ನಾಗಿ ಬರುತ್ತದೆ ಇದು ಬಂದ ನಂತರ ನೀವು ಒಂದು ಜಾಳಿಗೆ ಸಿಗುತ್ತದೆ ಹಾರ್ಡ್ವೇರ್ ಅಂಗಡಿಯಲ್ಲಿ ಅದನ್ನು ತೆಗೆದುಕೊಂಡು ಬಂದು ನಿಮಗೆ ಯಾವ ಆಕಾರ ಬೇಕು ಆ ಸೈಜ್ನಲ್ಲಿ 2x2 ಮಾಡ್ಬೋದು 3x2 ಮಾಡ್ಬೋದು ನಿಮ್ಗೆ ಯಾವ ಥರ ಬೇಕು ಆ ಥರ ನಿಮ್ಮದು ವರ್ಟಿಕಲ್ ಗಾರ್ಡನನ್ನು ಮಾಡ್ಬೋದು ನಾನು ಆಮೇಲೆ ವರ್ಟಿಕಲ್ ಗಾರ್ಡನ್ ಮಾಡಿದ ಮೇಲೆ ಒಂದು ಫೋಟೋವನ್ನು ಬಿಡುತ್ತೇನೆ ಈ ರೀತಿಯಾಗಿ ಗಿಡಗಳನ್ನು ಹಚ್ಚೋದ್ರಿಂದ ತುಂಬ ಚಿಕ್ಕ ಸ್ಮಾಲ್ ಪ್ಲೇಸ್ನಲ್ಲಿ ತುಂಬ ಗಿಡಗಳು ಬರುತ್ತವೆ ಕೆಲವೊಂದು ಸಲ ಏನಾಗುತ್ತೆ ಮನೆಯಲ್ಲಿ ತುಂಬ ಜಾಗ ಇರುವುದಿಲ್ಲ ಸ್ವಲ್ಪೇ ಜಾಗವಿರುತ್ತದೆ ಆದ್ದರಿಂದ ಈ ರೀತಿಯಾಗಿ ನೀವು ವಾಲ್ ಹ್ಯಾಂಗಿಂಗ್ ವರ್ಟಿಕಲ್ ಗಾರ್ಡನ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತದೆ ಮತ್ತು ನೀವು ಇದು ಇಂಡೋರ್ ಕೂಡ ಇಡ್ಬೋದು ಇವನ್ನ ವರ್ಟಿಕಲ್ ಗಾರ್ಡನ್ ಮಾಡಿ ಯಾಕಂದರೆ ಬೇಕಾದ ಸಸಿಗಳನ್ನು ನೀವು ತೆಗಿಬೋದು ಹಾಕ್ಬೋದು ಚೆನ್ನಾಗಿರೋ ಸಸಿಗಳನ್ನು ಸ್ವಲ್ಪ ಏನಾದರೂ ಸಸಿಗಳು ಫೇಲ್ ಆದರೆ ಆ ತೆಗೆದು ಬೇರೆ ಸಸಿಗಳನ್ನು ಹಾಕ್ಬೋದು ಈ ರೀತಿಯಾಗಿ ನೀವು ವರ್ಟಿಕಲ್ಗಳನ್ನು ಮಾಡಲು ತುಂಬ ಸಸಿಗಳನ್ನು ಮಾಡಿಟ್ಕೊಂಡ್ರೆ ತುಂಬ ಉಪಯೋಗವಾಗುತ್ತದೆ ಮತ್ತು ಯಾವಾಗಲೂ ನಿಮ್ಮದು ವರ್ಟಿಕಲ್ ಗಾರ್ಡನ್ ತುಂಬ ಗ್ರೀನಿಶ್ ಆಗಿ ಕಾಣುತ್ತದೆ ಈ ರೀತಿಯಾಗಿ ನೀವು ವರ್ಟಿಕಲ್ ಗಾರ್ಡನ್ ಮಾಡಿದ ನಂತರ ನಿಮ್ಮ ಗಾರ್ಡನ್ ಲುಕ್ ತುಂಬ ಚೆನ್ನಾಗಿ ಕಾಣುತ್ತದೆ ಮತ್ತು ನೋಡಲು ಸುಂದರವಾಗಿ ಮನೋಹರವಾಗಿರುತ್ತದೆ ಈ ರೀತಿಯಾಗಿ ನೀವು ಏರ್ ಪ್ಯೂರಿಫೈ ಪ್ಲಾಂಟ್ಸ್ಗಳನ್ನು ಹಚ್ಬೋದು ಮತ್ತು ಮೆಡಿಸನ್ ಪ್ಲಾಂಟ್ಗಳು ಕೂಡ ಹಚ್ಬೋದು ಸಣ್ಣ ಸಣ್ಣ ಸಸಿಗಳು ತುಂಬ ಎತ್ತರವಾಗಿ ಬೆಳೆಯುವ ಸಸಿಗಳನ್ನು ಹಾಕಬೇಡಿ ಚಿಕ್ಕ ಚಿಕ್ಕ ಸಸಿಗಳನ್ನು ಹಾಕಿ ಈ ರೀತಿಯಾಗಿ ನೀವು ವರ್ಟಿಕಲ್ ಗಾರ್ಡನ್ ಮಾಡಿದಾಗ ಗೋಡೆಗೆ ತುಂಬ ಚೆನ್ನಾಗಿ ಕಾಣುತ್ತದೆ ಮತ್ತು ಇವತ್ತಿನ ವಾತಾವರಣದಲ್ಲಿ ಆಕ್ಸಿಜನ್ ತುಂಬ ಕಡಿಮೆ ಇರೋದರಿಂದ ಹೊರಗಡೆ ಪೊಲ್ಯೂಷನ್ ಭಾಳ ಇದೆ ಆಕ್ಸಿಜನ್ ಇದೆ ಎಲ್ಲ ಕಡೆ ಆದರೆ ಕಂಜೆಸ್ಟೆಡ್ ಮನೆಗಳು ಹತ್ತಿರ ಕಟ್ಟಿರ್ತಾರೆ ಮನೆಗಳನ್ನು ಅದರಿಂದ ಸ್ವಲ್ಪ ಗಾಳಿ ಆಡುವುದಿಲ್ಲ ಈ ರೀತಿಯಾಗಿ ನೀವು ಚಿಕ್ಕ ಚಿಕ್ಕ ಪ್ಲ್ಯಾಂಟ್ರ್ನಲ್ಲಿ ಗಿಡಗಳನ್ನು ಬೆಳೆಸಿದರೆ ಸ್ವಲ್ಪ ಆಕ್ಸಿಜನ್ ಲೆವೆಲ್ ತುಂಬ ಚೆನ್ನಾಗಿರುತ್ತದೆ ನಿಮ್ಮ ಮನೆಯ ಸುತ್ತಮುತ್ತಲು ಈ ರೀತಿಯಾಗಿ ಸ್ಮಾಲ್ ಪ್ಲೇಸ್ನಲ್ಲಿ ನೀವು ಡೆಕೋರೇಟಿವ್ ಆಗಿ ಇಂಡೋರ್ ಪ್ಲ್ಯಾಂಟ್ ವರ್ಟಿಕಲ್ ಗಾರ್ಡನ್ ಮಾಡ್ಬೋದು ಔಟ್ಡೋರ್ ವರ್ಟಿಕಲ್ ಗಾರ್ಡನ್ ಮಾಡ್ಬೋದು ನಿಮ್ಮ ಮನೆ ಮುಂದಗಡೆ ವಾಲ್ ಇರುತ್ತದಲ್ಲ ಅಲ್ಲಿ ನೀವು ಕ್ರಿಯೇಟಿವಿಟಿ ಆಗಿ ವರ್ಟಿಕಲ್ ಗಾರ್ಡನ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತದೆ ಈ ರೀತಿಯಾಗಿ ಗಿಡಗಳನ್ನು ಬೆಳೆಸಿ ಆಮೇಲೆ ನೀವು ಕ್ರಿಯೇಟಿವಿಟಿ ಆಗಿ ಒಂದು ತಂತಿಯಲ್ಲಿ
ಈ ರೀತಿಯಾಗಿ ಜೋಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತದೆ. ಸ್ಕ್ವೇರ್ ಜಾಳಿಗೆ ಬರುತ್ತದೆ ಹಾರ್ಡ್ವೇರ್ ಅಂಗಡಿಯಲ್ಲಿ. ಅದನ್ನು ತೆಗೆದುಕೊಂಡು ಬಂದು ನಿಮ್ಗೆ ಯಾವ ಆಕಾರ ಬೇಕು, ರೆಕ್ಟ್ಯಾಂಗಲ್ ಬೇಕಾದ್ರೆ ರೆಕ್ಟ್ಯಾಂಗಲ್, ಸ್ಕ್ವೇರ್ ಬೇಕಾದರೆ ಸ್ಕ್ವೇರು, ನಿಮ್ಗೆ ಯಾವ ಬೇಕಾದ್ರೆ ಆ ಆಕಾರದಲ್ಲಿ ನಿಮ್ಗೆ ಎಷ್ಟು ಬೇಕು, 4 ರೋ ಮಾಡ್ಬೋದು, 3 ರೋ ಮಾಡ್ಬೋದು, 8 ಮಾಡ್ಬೋದು, ನಿಮ್ಮ ಇಷ್ಟದಂತೆ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಆದ್ದರಿಂದ ಈ ರೀತಿಯಾಗಿ ಗಿಡಗಳನ್ನು ಬೆಳೆಸಿ ನಿಮ್ಮ ಮನೆಯ ಅಂದವನ್ನು, ತೋಟದ ಅಂದವನ್ನು ಹೆಚ್ಚಿಸಿಕೊಳ್ಳಿ ಎನ್ನುತ್ತಾ ನನ್ನ ಗಿಡದ ಮಾಹಿತಿಯನ್ನು ಮುಗಿಸುತ್ತೇನೆ. ಆದರೆ ಇದೇ ರೀತಿ ಬೇರೆ ಬೇರೆ ಗಿಡಗಳನ್ನು ನೀವು ಹಚ್ಬೋದು. ಕ್ಯಾಕ್ಟಸ್ ಹಚ್ಬೋದು, ಸಕ್ಲೆಂಟ್ಸ್ ಹಚ್ಬೋದು, ಮತ್ತು ಹೂವಿನ ಗಿಡಗಳನ್ನು ಕೂಡ ಇದರಲ್ಲಿ ಹಾಕ್ಬೋದು. ಆದ್ದರಿಂದ ಈ ರೀತಿಯಾಗಿ ನೀವು ಗಿಡಗಳನ್ನು ಬೆಳೆಸುವುದರಿಂದ ನಿಮ್ಮ ಮನೆ ತುಂಬ ಚೆನ್ನಾಗಿ ಕಾಣುತ್ತದೆ, ಮತ್ತು ವೆರೈಟಿ ವೆರೈಟಿ ಪ್ಲ್ಯಾಂಟ್ಸು ಒಂದು ಚಿಕ್ಕ ಜಾಗದಲ್ಲಿ ಕೂಡುತ್ತವೆ. ಎಲ್ಲ ಒಂದೇ ಥರದ ಗಿಡಗಳನ್ನು ನೀವು ಇದನ್ನು ಕ್ರಿಯೇಟಿವಿಟಿ ಆಗಿಯೂ ಕೂಡ ಒಂದು ಸ್ವಲ್ಪ ನೆಟ್ಟಿನಲ್ಲಿ ಸರ್ಚ್ ಮಾಡಿದರೆ ಎಲ್ಲ ಗಿಡಗಳ ಮಾಹಿತಿ ಸಿಗುತ್ತದೆ. ಮತ್ತು ಇನ್ನೊಂದು ಏನೆಂದರೆ, ಗಿಡಗಳನ್ನು ಹಚ್ಚುವಾಗ ನೀವು ಒಂದೇ ಥರದ ಗಿಡಗಳನ್ನು ಹಚ್ಚಿ, ಯಾಕಂದರೆ ಒಂದು ಬೇರೆ ಥರ ಇನ್ನೊಂದು ಬೇರೆ ಥರ ಹಚ್ಚಬೇಡಿ. ಸ್ಮಾಲ್ ಸೈಜ್ ಗಿಡಗಳನ್ನು ಒಂದು ಕಡೆ ಹೆಚ್ಚಿ, ಸ್ವಲ್ಪ ಎತ್ತರವಾಗಿ ಬೆಳೆಯುವ ಗಿಡಗಳನ್ನು ಇನ್ನೊಂದು ಕಡೆ ಹೆಚ್ಚಿ, ಪೊಟ್ಟಿಗಳನ್ನು ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತದೆ. ಮತ್ತು ನೀವು ಈ ರೀತಿಯಾಗಿ ಬ್ಲ್ಯಾಕ್ ಕಲರ್ ಪಾಟ್ ಕೂಡ ಸಿಗುತ್ತವೆ, ಬ್ಲ್ಯಾಕ್ ಕಲರ್ ಪಾಟ್ನಲ್ಲಿ ಕೂಡ ನೀವು ಹಾಕ್ಬೋದು, ಅಥವಾ ನೀವು ಕಲರ್ ಪಾಟ್ನಲ್ಲಿ ಕೂಡ ಈ ರೀತಿಯಾಗಿ ನೀವು ಹಾಕ್ಬೋದು. ಇದಕ್ಕೆ ತುಂಬ ಮಣ್ಣಿನ ಜಾಸ್ತಿ ಮಣ್ಣು ಕೂಡ ಹೋಗುವುದಿಲ್ಲ. ಆದ್ದರಿಂದ ಈ ರೀತಿಯಾಗಿ ವರ್ಟಿಕಲ್ ಗಾರ್ಡನ್ ಮಾಡಿ ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸಿಕೊಳ್ಳಿ ಎನ್ನುತ್ತಾ ನಾನು ಮುಗಿಸುತ್ತೇನೆ. ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನನ್ನ ಸಬ್ಸ್ಕ್ರೈಬರ್ ಹೆಚ್ಚಾದಂತೆ ನನಗೂ ತುಂಬ ಖುಷಿಯಾಗುತ್ತದೆ ಗಾರ್ಡನ್ನು ಕ್ರಿಯೇಟ್ ಮಾಡಲು, ಬೇರೆ ಬೇರೆ ವಿವರಣೆಯನ್ನು ಕೊಡಲು. ಆದ್ದರಿಂದ ನಿಮ್ಮ ಗೆಳತಿಯರಿಗೆ, ನಿಮ್ಮ ರಿಲೇಟಿವ್ಸ್ಗೆ ಹೇಳಿ ನಮ್ಮ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ ಎನ್ನುತ್ತಾ ನನ್ನ ವಿಡಿಯೋವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.